ಕಲಿಕೆಷ್ಟರ ಚಿಕ್ಕ ಮಕ್ಕಳಿಂದ ಇದ್ದು ದೊಡ್ಡರ ಶಾಲೆಗೆ ಕತೆ ಕಲಿಕೆ ಇಷ್ಟ ದುತಿ ಒಂದು ದೊಡ್ಡ ಕಾಡು ತುಂಬಾ ಪ್ರಾಣಿಗಳಿದ್ದವು ಅದರಲ್ಲಿ ಒಂದು ಸಿಂಹ ಇತ್ತು ಎಲ್ಲ ಪ್ರಾಣಿಯನ್ನು ತಿಂತಿತ್ತು ಒಂದು ದಿನ ಸಿಂಹದ ಕುಯ್ಯ ಹೊರಟು ಎಲ್ಲರನ್ನು ಒಟ್ಟಿಗೆ ತಿಂಬೇಡ ಒಬ್ಬೊಬ್ಬರಾಗಿ ತಿನ್ನು ಹೇಳಿತು ಆಯ್ತು ಸಿಂಹ ಹೇಳಿತು ಆಯ್ತು ಎಲ್ಲ ಪ್ರಾಣಿ ಎಂದದಂತೆ ಸಿಂಹದ ಗುಹೆಗೆ ಹೊರಟಿತ್ತು ಹಾಗೆ ಒಂದು ದಿನ ಹೊರ ದೇಶದಲ್ಲಿ ಬಂತು ಮೊಲ ಹೋಗುವ ಹೊರ ಹೋಗುವ ದಾರಿಯಲ್ಲಿ ಒಂದು ಬಾವಿ ಇತ್ತು ಬಾವಿ ಮೇಲೆ ಕೂತು ಆಲೋಚನೆ ಮಾಡಿತು ಸಿಂಹ ಹಸುವಲ್ಲಿ ಕಟ್ಟಿತ್ತು ಆಗ ಮೊಲ ಸಿಂಹದ ಹತ್ತಿರ ಬಂತು ಕೋಪದಲ್ಲಿ ಏನು ಇಷ್ಟು ಲೇಟು ನನಗೆ ಹಸಿ ಆಗ್ತದೆ ಯಾಕೆ ಇಷ್ಟು ತಡ ಮೊಲಕ್ಕೆ ಕೇಳಿತು ನಾನು ಬಾವಿಯೊಳಗೆ ಒಂದು ಸಿಂಹ ಇತ್ತು ಅದಕ್ಕೆ ತಾಜಾಗಿ ಬಂದದ್ದು ಕಾಡಿಗೆ ನಾನೊಬ್ಬನೇ ಸಿಂಹ ನನಗೆ ಶೋಧಿಸು ಬಾ ಬಾವಿಯ ತೊಟ್ಟು ಬಾವಿಯೊಳಗೆ ಇಣಿಕಿ ನೋಡುವಾಗ ಅದರ ಪ್ರತಿಬಿಂಬ ಕಂಡಿತು ಪ್ರತಿಬಿಂಬ ನೋಡಿ ನಾನು ನಿನ್ನನ್ನು ತಿಂತಾನೆ ಸಿಂಹ ಬಾವಿಗಾಲಿತ್ತು ಮೊಲ ಖುಷಿಯಿಂದ ಮೊಲ ಕಾಡಿಗೆ ಎಲ್ಲ ಪ್ರಾಣಿಗಳು ಕಾಡಲ್ಲಿ ಖುಷಿಯಾಗಿದ್ದವು ಕೋಪದಲ್ಲಿ ಹೋದ ಮತ್ತೆ ಬರುವುದಿಲ್ಲ.